Mangalore saya akan straight back to the hall. South Uttar Police Station, Mandeshwara Police Station akan kembali. Untuk ini tinggal 4 hari ke perkara yang akan dilakukan. Semasa hari ini lagi sudah 100 rupiah, anak mana? Tukang dokter itu entah apa, pasti na attention na distract mana itu, mana terjadi dana tukang dokter itu. Perkara yang akan dilakukan. Dakilat nandar na wo persilnya madat terjadi. Iriya dikari itu persilnya madat terjadi. Ali, apa bektiya na, sumar mood jana, itu skuter loh kita bekti na. Ada, itu ada baik, samet waki, anak dua ratus mandu ilat itu, kami CCTV footage itu. Atau jadinya, awnu arupi, yaro nandu itu na spesifik waki, pertama parti ke, saat ini lila. Dan terkomplain na nau jangan bola persi, atau itare nama sahaja dari mana nau persi le mada tersendat dale. Ini untuk berhenti mana, mada untuk itu, nanti itu jenra untuk kantal untuk itu orang ini kiri band. Kiri band pun nau arupi kila na jenis mada kita tersendat dale. Ini kabur tu, aida jenar arupi kila nau masyarakat mana hanya kila hajar mada. Kupa Muhammad Rifat dale, you know bulada dale. Mean kerja macam mana? Ini apa Ashfaq? Ini APM sendiri kerja macam mana? Ini Faisal ni, nama Gramina Polis kita di pasar. Muhammad Sadiq kan? Tapi ini sand business, bagi business macam mana? PC road ni. Muhammad Ismail kan? Tapi ini Malaysia store store kan? Ada Dubai itu, ika, wapas pun dia, wapas pun sana pun tak business macam mana? Mata Maya dia kan? Tapi pelbagai macam, driving kerja macam mana? Ya itu jana. Nampaknya, ika arrest mana je. Itulah Rifaku, Sadiku, mata Ashfaq, murja negara itu. Nila offence itulah yang paling banyak nampaknya. Kedua-duanya mata Ismail, Mayadi, dulu itu offence ni, untuk conspiracy ni, execution ni, mata planning ni, bagus itu mata tu. Nah, terakhir, anak itu mula naik Elia tapi pertemuan itu sendal jadi, perkara itu complaint ni kan? A complaint itu, ini anak mana? Mangalore negara jadi, itu hawala business, hawala transaksi macam tu, apa wkti yang dapat perform macam tu, kami jadi dalam ni kan? Adalah ni, bila jadi kita ni naik kerja, arrest pun ni naik pun arrest time ni, disclose macam tu. Ini complaint sempat kali ni kita naik kerja, Europe pun ada. Yang apa Mangalore na, awalnya transaksi mana tu, ekti itu. Awalnya peranda perform itu, yang ni terus cepat terus sampai ke sana, mati itu. Yang tu awalnya transaksi no, jalan ini, ajaran tu bandu link tu, kami ke ika sekiran tu ditani lagi, kami peranda. Awalnya anu mana, berbeza sahaja itu, perform itu. Ini agent tu no pegang sama tu. Bakti ni ke delivery model tu, tu systematic, bervaste, itu perkara dah lipat ya kita. Ya, dengar lah cepat tu sahaja, you know, hari ni delivery model itu orang lagi, mana? Same fellow, berbeza dia, sakas tu mana? Adre, kalau court itu lepas mana, you know, orang lagi yang ikut lepas tu, tu mana? Kalau sahaja macam mana? Ini mana, bandu cash transfer. Yang itu. Fake account bodo, atau orang perjuas tu, complainant atau na entity, atau na kudu down Australia, atau entity Australia, macam orang kudu masuk dalam Australia, account tu, itu bodo, account dalih itu tax bodo, account tu account transfer bodo itu bodo mana? Inilah tu cash deposit machine, dia ni lupa ATM dalih, alih bodo, mana bodo, kalau account ni, mana transfer mana bodo, kami rental. तो ये प्रकरण जैसे ही वोटो इन्हों केलेम जना नमी के नेहरा नेहरा रस्ता पे गए थे इधर ली साक्ष जना अवला एजेंट्स थे अवला एजेंट्स इन्हें मतलब सब एजेंट्स थे मतलब अवला अना पुर्ती दंता भी किया था ना ऑन तो पड़ा ऑन तो पात्र ये नहीं देखी उनके रॉबरी प्रकरण जैसे था पड़ा था वो परशीले Kami sebagai orang tamu saya nanti, ya awalnya anak, mungkin kalau kawan mata agent pun muka saya distribute mata itu,
ಅವನು ಎಲ್ಲ ಪ್ರತಿ ಏಜೆಂಟ್ಗೆ ಸುಮಾರು 8000 ರೂಪಾಯಿ ಸಂಬಳ ಆಗುತ್ತೆ. ಆಮೇಲೆ ಅದೆಷ್ಟು ಟ್ರಾನ್ಸಾಕ್ಷನ್ ಆಗಲಿ, ಎಷ್ಟು ಹಣ ಟ್ರಾನ್ಸ್ಫರ್ ಆಗಲಿ, ಡೆಪಾಸಿಟ್ ಮಾಡಲಿ, ಅಕೌಂಟ್ ಓಪನ್ ಬರಲಿ, ಅದೆಲ್ಲ ಸೆಕೆಂಡರಿ. ಬಟ್ ಅವ್ನಿಗೆ ಬೇಸಿಕ್ ಯಾವ ರೀತಿ ಬೇಸಿಕ್ ಪೇ ಅಂತ ಇರುತ್ತಲ್ಲ ಎಂಪ್ಲಾಯೀಸ್ಗೆ, ಆ ರೀತಿ 8000 ಬೇಸಿಕ್ ಪೇ ಕೊಡುವಂಥದ್ದು. ಆಮೇಲೆ ಎವ್ರಿ ಟ್ರಾನ್ಸಾಕ್ಷನ್ಗೆ ಡಿಪೆಂಡಿಂಗ್ ಆನ್ ದಿ ಕ್ವಾಂಟಿಟಿ ಅಮೌಂಟ್ ಆಫ್ ಟ್ರಾನ್ಸಾಕ್ಷನ್ 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ, ಕೆಲವು ಟ್ರಾನ್ಸಾಕ್ಷನ್ 1000 ರೂಪಾಯಿ ಕೊಡೋದು ಮಾಡ್ತಾರೆ. ಅಲ್ಲಿ ಒಟ್ಟಾರೆಯಾಗಿ ಒಂದು 15-20 ಸಾವಿರ ದುಡಿಮೆ ಏಜೆಂಟ್ಗಳಿಂದ ಅವ್ರಿಗಾಗಲಿ. ಹಂಗಾಗಿ ಈ ಏಜೆಂಟ್ಗಳು 4-5 ಜನ ಏನಿದ್ದಾರೆ ಅವರು ಮತ್ತು ಇಸ್ಮಾಯಿಲ್ ಅಂತ ಈ ಪ್ರಕರಣದಲ್ಲಿ ಆಗಿದ್ದಾರೆ ಅವರು ಎಲ್ಲ ಸೇರಿಕೊಂಡು ಒಂದು ಕಾನ್ಸ್ಪಿರಸಿ ಮಾಡ್ತಾರೆ. ಏನಂದರೆ ನಾವು ಎಷ್ಟು ದಿವಸ ಅಂತ ಬರೀ ಇದು 5000, 10000, 15000 ಇದನ್ನೇ ಮಾಡೋದು. ಅದರಲ್ಲಿ ಒಂದು ಸ್ವಲ್ಪ ದೊಡ್ಡ ಅಮೌಂಟ್ ಇದ್ದಾಗ ಈ ಥರ ರಾಬ್ರಿ ಮಾಡಿಸೋ ರೀತಿ ಮಾಡಿಬಿಟ್ಟು ರಾಬ್ರಿ ಆಗಿದೆ ಅಂತಂದು ಡ್ರಾಮಾ ಮಾಡೋಣ ಅನ್ನೋ ರೀತಿ ಪ್ಲ್ಯಾನನ್ನು ಮಾಡ್ತಾರೆ. ಸೊ ಆ ಒಂದು ಪ್ಲ್ಯಾನ್ನ ಒಂದು ಭಾಗವಾಗಿಯೇ ಈ ಒಂದು ರಾಬರಿ ಪ್ರಕರಣ ನಡೆದಿರೋದು. ಮತ್ತು ಇವರಲ್ಲಿ ಎರಡು ವಿಶಿಷ್ಟವಾದಂಥ ಒಂದು ಪ್ರೋಟೋಕಾಲ್ಸ್ ಇದ್ದಾರೆ. ಒಂದು ಯಾವುದೇ ಕಾರಣಕ್ಕೂ ಇವರು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಮಾಡೋಂಥ ಸಂದರ್ಭದಲ್ಲಿ ಮೊಬೈಲನ್ನು ಯೂಸ್ ಮಾಡೋದು, ಮೊಬೈಲಲ್ಲಿ ಮಾತಾಡೋದು ಅಥವಾ ಮೊಬೈಲನ್ನು ತೊಗೊಂಡು ಹೋಗೋದು ಅದ್ಯಾವುದು ಮಾಡೋದು ಮೊದಲು. ಎರಡನೇದು ಸಪೋಸ್ ಅದು ಒಬ್ಬ ಎಕ್ಸ್ ಒಬ್ಬ ರಾಮ್ ಅನ್ನೋ ವ್ಯಕ್ತಿಗೆ 10 ಲಕ್ಷ ರೂಪಾಯಿ ಹಣ ಡೆಲಿವರಿ ಮಾಡಬೇಕಾಗಿದೆ. ಆ 10 ಲಕ್ಷ ರೂಪಾಯಿ ಡೆಲಿವರಿ ಮಾಡುವಂಥ ಸಂದರ್ಭದಲ್ಲಿ ಹಣ ಏನಾದರೂ ಅಕಸ್ಮಾತ್ತು ಕಳ್ಳತನ ಆಯಿತು, ಕಳೆದೋಯಿತು, ದರೋಡೆ ಆಯಿತು, ರಾಬರಿ ಆಯಿತು, ಆ ಸಂದರ್ಭದಲ್ಲಿ ಇವರು ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾರೆ ಕೇಸ್ ಕೊಡದೆ ಅವ್ರದ್ದೇ ಆದಂಥ ನೆಟ್ವರ್ಕ್ಗಳಲ್ಲಿ ಹಣ ಹುಡುಕಿ, ಅಂದರೆ ಯಾವುದೇ ಕಾರಣಕ್ಕೂ ಕೇಸ್ ಕೊಡದೆ ಅವರದೇ ಆದ ನೆಟ್ವರ್ಕ್ನಲ್ಲಿ ಹಣ ಹುಡುಕಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದ್ಯಾವಾಗ ಜೆನ್ಯೂನ್ ಆಗಿ ಅಫೆನ್ಸಸ್ ಆದಂಥ ಸಂದರ್ಭ. ಮೂರನೇದು ಅಕಸ್ಮಾತ್ ಅಂದರೆ ಏನಾದರೂ ಅಫೆನ್ಸ್ಗಳಲ್ಲಿ ಹಣ ಕಳೆದು ಹೋಗೋದು ಅಥವಾ ದೋಚ್ಕೊಂಡು ಹೋಗೋದು ಆದಂಥ ಸಂದರ್ಭದಲ್ಲಿ ಅವರು ಪ್ರಯತ್ನ ಮಾಡಿ ಅವ್ರಿಗೆ ಸಿಗಲಿಲ್ಲ ಅನ್ನೋದಾದರೆ ಅದಕ್ಕೆ ಪೂರ್ವವಾದ ಬಿಲ್ಸು, ಅದಕ್ಕೆ ಪೂರ್ವವಾದ ಅಕೌಂಟ್ ಟ್ರಾನ್ಸಾಕ್ಷನ್ಸು ಎಲ್ಲ ಹೊಂದಾವಣಿಕೆ ಮಾಡ್ಕೊಂಡ್ಬಿಟ್ಟು ಇದು ಜೆನ್ಯೂನ್ ಆಗಿ ಆಲ್ ವೈಟ್ ಮನಿ ನಮ್ಮದು ರಾಬರಿ ಆಗಿದೆ ಅನ್ನೋ ರೀತಿ ಸುಳ್ಳು ಕೇಸನ್ನು ಫ್ಯಾಬ್ರಿಕೇಟ್ ಮಾಡಿಬಿಟ್ಟು ಎಷ್ಟು ಹಣ ಹೋಗಿರುತ್ತೆ ಅಷ್ಟು ಹೋಗಿದೆ ಅನ್ನೋಂಥದ್ದು ಕಂಪ್ಲೇಂಟ್ ಕೊಡ್ತಾರೆ. ಆ ಪ್ರಕರಣದಲ್ಲಿ ಕಳೆದೋಗಿರುವಂಥ ಹಣ ಪತ್ತೆ ಆಗಬೇಕು, ಯಾರಿಗೆ ದುಡ್ಡು ಕೊಡಬೇಕಾಗಿರ್ತಲ್ಲ ಎಕ್ಸ್ ವೈ ಸೆಟ್ ಯಾರಿಗೆ ದುಡ್ಡು ಹಣ ಕೊಡಬೇಕಾಗಿರುತ್ತೆ ಆ ಹಣನ ಕೊಡೋದು ಇಟ್ ವಿಲ್ ಬಿ ಕೆಪ್ಟ್ ಇನ್ ಅಫೈರ್ಸ್. ಯಾರು ಕೊಡಬೇಕು ಅಂತ ಕೊಟ್ಟಿರ್ತಾರಲ್ಲ ಅವ್ರು ಏನಿಲ್ಲ ಅಂದರೆ ದುಡ್ಡು ಹೋಗಿಲ್ಲ ಅಂದಿಲ್ಲ ಕಳೆದನ ಆಗಿದೆ ಅದು ಪತ್ತೆ ಮಾಡ್ತಾಯಿದ್ದಾರೆ ಪತ್ತೆ ಆದಮೇಲೆ ರಿಕವರಿ ಆದಮೇಲೆ ಕೊಡ್ತೀವಿ. ಸೊ ಇದರಲ್ಲಿ 2 ಕೋಟಿ ಟ್ರಾನ್ಸಾಕ್ಷನ್ ಮಾಡಿಬಿಟ್ಟು ಅಂದರೆ 15-20 ಲಕ್ಷ, 30 ಲಕ್ಷ, 40 ಲಕ್ಷ ಈ ಥರ ಅವ್ರ ಹತ್ರ ಕ್ಯಾಶ್ ಇನ್ ಹ್ಯಾಂಡ್ ಸಿಗುತ್ತೆ. ಅಕಸ್ಮಾತ್ ಭಾಳ ಒತ್ತಾಯ ಮಾಡಲಿಕ್ಕಾಗಲ್ಲ ಯಾಕಂದರೆ ಹವಾಲ ಹಣ, ನೀವು ಜಾಸ್ತಿ ಒತ್ತಾಯ ಮಾಡಿದರೆ ನಾನು ಪೊಲೀಸ್ರಿಗೆ ಹೇಳ್ತೀನಿ ನೀವು ಹವಾಲ ದುಡ್ಡು ಇಸ್ಕೊತಿದ್ರಿ, ನಿಮ್ಮ ಕಡೆ ಹವಾಲ ದುಡ್ಡು ಕೊಡ್ತಿದ್ರು ಈ ಥರ ಎಲ್ಲ ಅವ್ರಿಗೆ ಬೆದರಿಕೆ ಹಾಕೋದು ಒಂದು ಪ್ರಾಪರ್ ನೆಟ್ವರ್ಕ್ ನಡೀತಾ ಇರುತ್ತೆ. ಈ ಪ್ರಕರಣದಲ್ಲಿ ಇವ್ರು ಯಾರು ಏಜೆಂಟ್ಸು ಸಬ್ ಏಜೆಂಟ್ಸ್ ಇವರೆಲ್ಲ ಇದ್ರು ಅವರು ಮತ್ತು ಅವ್ರಿಗೆ ಬೇಕಾದ 4-5 ಜನ ಆರೋಪಿಗಳು ಎಲ್ಲ ಸೇರಿಕೊಂಡು ಇದೊಂದು ರಾಬರಿ ಆಗಿದೆ ಅನ್ನೋ ರೀತಿ ಫ್ಯಾಬ್ರಿಕೇಟ್ ಮಾಡಿಸ್ಬಿಟ್ಟು ಅಕಸ್ಮಾತ್ ಪೊಲೀಸರು ಪತ್ತೆ ಮಾಡೋಂಥ ಸಂದರ್ಭದಲ್ಲಿ ಅಕಸ್ಮಾತ್ ಕೇಸ್ ಪತ್ತೆ ಆದರೆ ಅಥವಾ ಆರೋಪಿಗಳ ಬಗ್ಗೆ ಕ್ಲೂ ಸಿಕ್ಕರೆ ಯಾವ ರೀತಿ ಹೇಳಬೇಕು ಅಂದರೆ ಹೌದು ನಮಗೆ ಹಣದ ಅವಶ್ಯಕತೆ ಇತ್ತು ರಾಬರಿ ಮಾಡಿದ್ವಿ ಇವರು ಹಣ ತೊಗೊಂಡೋಗಿ ಗೊತ್ತಿತ್ತು ಅನ್ನೋ ಟೈಪ್ ಆ ಮಟ್ಟಿಗೆ ಸಿಸ್ಟಮೆಟಿಕ್ ಪ್ಲ್ಯಾನ್ ಮಾಡಿ ಮಾಡಿರುವಂಥ ಪ್ರಕರಣ ಇದಾಗಿದೆ. ಈ ಪ್ರಕರಣದಲ್ಲಿ ಈಗಾಗಲೇ ಕೆಲ ಆರೋಪಿಗಳನ್ನ ವಶಕ್ಕೆ ತೊಗೊಂಡಿದ್ದೀವಿ, ಕೆಲ ಆರೋಪಿಗಳು ಹೊರದೇಶಕ್ಕೆ ಹೋಗಿದ್ದಾರೆ ಅಫೆನ್ಸ್ ಆಗಿ ವಿತಿನ್ 2-3 ಡೇಸು ನಮಗೆ ಮಾಹಿತಿ ಇರುವಂಥದ್ದು. ಇಬ್ಬರು ಆರೋಪಿಗಳು ದುಬೈಗೆ ಹೋಗಿದ್ದಾರೆ ಅದು ಕೂಡ ಸೂಕ್ತ ಕ್ರಮ ಕೈಗೊಳ್ಳಿಕ್ಕೆ ನಾನು ಸೂಚನೆ ಇಟ್ಟಿದ್ದೀನಿ. 95,000 ಹಣವನ್ನು ರಿಕವರಿ ಮಾಡಿಕೊಂಡಿದ್ದೀವಿ, 2 ಬೈಕ್ಸ್ ಸಿಕ್ಕಿದೆ, 1 ಕಾರ್ ಸಿಕ್ಕಿದೆ. ಪ್ರಕರಣ ಇನ್ನೂ ತನಿಖೆ ಮಾಡ್ತಾ ಇದ್ದೀವಿ ಮತ್ತು ರಾಬರಿ ಏನಿತ್ತು ಇದು ಸ್ಟೇಜ್ ಮ್ಯಾನೇಜ್ಮೆಂಟ್ ರಾಬರಿ ಅಂದರೆ ಅವರವರೇ ಈ ಥರ ಮಾಡೋಣ ಅಂತ ಮಾಡಿಕೊಂಡಿರುವಂಥ ರಾಬರಿ. ಎರಡನೇದು ಏಜೆಂಟ್ಸು ಸಬ್ ಏಜೆಂಟ್ಸು ಇವರೆಲ್ಲ ಸೇರಿಕೊಂಡು ಎಷ್ಟು ದಿನ ಬರೀ 8,000-10,000 ರೂಪಾಯಿ ದೊಡ್ಡಬೇಕು ಅಟ್ಲೀಸ್ಟ್ ಒಂದು 15-20 ಲಕ್ಷ ತೊಗೊಂಡಾಗ ಇದು ಬಂದರೆ ಇದರಿಂದ ನಾವು ಇದು ಮಾಡ್ಬೋದು ಅಂತ ಮಾಡಿರುವಂಥದ್ದು. ಇದಕ್ಕೆಲ್ಲ ಮಾಸ್ಟರ್ ಮೈಂಡ್ ಮಾಡಿರುವಂಥ ಇಸ್ಮಾಯಿಲ್ ಅನ್ನೋ ಕೊಬ್ಬರಿ ಅವನು ಈ ಹಣ ಯಾರಿಗೆ ಬಿಲಾಂಗ್ ಆಗ್ತಿತ್ತು ಅಂದರೆ ಯಾರ ಹಣ ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಅಂತ ಕೊಡ್ತಾ ಇದ್ದ ಆ ವ್ಯಕ್ತಿ ಏಜೆಂಟ್ಸ್ ಸಬ್ ಏಜೆಂಟ್ಸ್ ಅವರೆಲ್ಲರ ಜೊತೆ
ಪರಿಚಯ ಮತ್ತೆ ಸಂಪರ್ಕ ಇಲ್ಲ ಇಸ್ಮಾಯಿಲ್ ಅನ್ನೋ ಒಬ್ಬ ವ್ಯಕ್ತಿ ಈ ಒಂದು ರಾಬರಿಯನ್ನು ಮಾಡಿಸಿಕೊಳ್ತಾರೆ. ನಮಗೆ ತನಿಖೆ ಕಂಡುಬಂದಿದೆ. 5 ಜನ ಆರೋಪಿಗಳನ್ನ ನಾವು ವಶಿಸ್ಕೊಂಡಿದ್ದೀವಿ, ನ್ಯಾಯಾಲಯದಲ್ಲಿ ಹಾಜರು ಮಾಡ್ತಾ ಇದ್ದೀವಿ. ಮತ್ತೆ ಇನ್ನು ಸಾಕಷ್ಟು ಜನ ಆರೋಪಿಗಳಿದ್ದಾರೆ. ಈಗ ನಮ್ಮ ತನಿಖಾಧಿಕಾರಿ ಮತ್ತೆ ಸೂಪರ್ವೈಸ್ ಮಾಡ್ತಿರುವಂತಹ DCP ಅವರು ಹೇಳಿದ ಮಾಹಿತಿ ಪ್ರಕಾರ 400,000 ರೂಪಾಯಿ ಹಣವನ್ನು ಅಕೌಂಟ್ ಮತ್ತೆ ಕ್ಯಾಶ್ ಡೆಪಾಸಿಟ್ ಮಾಡಿರುವಂಥದ್ದು ಅವರ ತನಿಖೆಗೆ ಡಿಸ್ಕ್ಲೋಸ್ ಆಗ್ತದೆ. ಇಯರ್ ಎಂಡ್ ಇದೆ ಅಂತ ಕೆಲವು ಬ್ಯಾಂಕ್ಗಳಿಂದ ನಮಗೆ ತ್ವರಿತವಾಗಿ ಮಾಹಿತಿ ಸಿಗ್ತಾ ಇಲ್ಲ. ಸೊ ಇನ್ನು ನೆಕ್ಸ್ಟು ಆದಷ್ಟು ಬೇಗ ಉಳಿದ ಆರೋಪಿಗಳು ಪತ್ತೆ ಮಾಡುವಂಥದ್ದು. ಮತ್ತು ಈ ಅವಲ ನೆಟ್ವರ್ಕ್ ಏನು ಜಾಲ ಇದೆ, ಆ ಜಾಲ ಬೇಯಿಸುವಂಥದ್ದು ನಮ್ಮ ವ್ಯಾಪ್ತಿಯಲ್ಲಿ ಎಷ್ಟು ಅವಕಾಶ ಇದೆ ಅದನ್ನು ನಮ್ಮ ವ್ಯಾಪ್ತಿಯಲ್ಲಿ ಪೊಲೀಸ್ ಇಲಾಖೆ ವ್ಯಾಪ್ತಿಯಲ್ಲಿ ತನಿಖೆ ಮಾಡುವಂಥದ್ದು. ಇನ್ನು ಹೆಚ್ಚುವರಿಯಾಗಿ ಸಂಬಂಧಪಟ್ಟ ಇಲಾಖೆಗಳಿದೆ, ಆ ಇಲಾಖೆಗಳಿಗೆ ಮಾಹಿತಿ ಕೊಡುವಂಥ ಕೆಲಸ ಮಾಡ್ತೀವಿ.